ஸ்ரீ முக்திநாகாய நமஹ. ಇದೇ ಸೆಪ್ಟೆಂಬರ್ ತಿಂಗಳ 12ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ ಬರ್ತಕ್ಕಂತಹ ಈ 7 ದಿನಗಳ 12 ರಾಶಿಯ ಫಲಾಫಲ ಹೇಗಿದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಸುಮ್ಮನೆ ತಿರುಗಾಟ, ಎಲ್ಲ ಕೆಲಸವೂ ಬಹಳ ವಿಳಂಬ, ಯಾವ ಕೆಲಸವೂ ಸರಿಯಾಗಿ ಕಾಲಕಾಲಕ್ಕೆ ಆಗೋದಿಲ್ಲ. ಹಾಗಾಗಿ ಮನಸ್ಸಿಗೆ ಕೂಡ ಸ್ವಲ್ಪ ಬೇಸರ. ಸರ್ಕಾರದಲ್ಲಿ ಆಗಬೇಕಾದಂತಹ ಕೆಲಸಗಳು ಯಾರಿಗಾದರೂ ಇದ್ದರೆ ಅದು ಬಹಳ ನಿಧಾನಗತಿಯಲ್ಲಿ ಆಗತ್ತೆ, ಆಗೋದೇ ಇಲ್ವೇನೋ ಅನ್ನುವಷ್ಟು ಬೇಸರವೂ ಕೂಡ ಮೂಡುತ್ತೆ. ಇನ್ನು ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಾಕುಲತೆ, ಏನೋ ಮನಸ್ಸಿನಲ್ಲಿ ಗೊಂದಲ, ಬೇಸರ, ಈ ರೀತಿ ಎಲ್ಲ ಒಂದು ರೀತಿ ಒದ್ದಾಡುವಂತಹ ಪರಿಸ್ಥಿತಿ ಕೂಡ ಉಂಟಾಗುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಬೇರೆಯವರ ಹಸ್ತಕ್ಷೇಪದಿಂದ ಸಾಕಷ್ಟು ರೀತಿಯ ಒಂದು ರೀತಿಯ ಮನಸ್ಸಿಗೆ ಬೇಸರ ಉಂಟಾಗ್ತಕ್ಕಂಥದ್ದು, ಹಿನ್ನಡೆ ಉಂಟಾಗುವಂಥದ್ದು, ಈ ರೀತಿ ಎಲ್ಲ ಸಂದರ್ಭಗಳು ಒದಗಿ ಬರುತ್ತೆ. ಹಾಗಾಗಿ ಈ ವಾರದಲ್ಲಿ ಎಲ್ಲ ವರ್ಗದವರಿಗೂ ಕೂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಜಾಸ್ತಿ. ವೃಥಾ ತಿರುಗಾಟ, ಬೇಡದ್ದಕ್ಕೆ ಸಾಕಷ್ಟು ಬಾರಿ ಸುಮ್ಮನೆ ತಿರುಗಾಡ್ತಾ ಇರುವಂಥದ್ದು, ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಹ ವಾರವಾಗಿರುತ್ತೆ. ಆದರೆ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಲಾಭವೇ ಇರುತ್ತೆ. ಹಾಗಂತ ವಿಪರೀತವಾದ ಅಪೇಕ್ಷೆ ಇಟ್ಕೊಳ್ತಾ ಇದ್ದರೆ ಬಹುಶಃ ಅಷ್ಟೇ ಸಾಕು. ಒಂದೇ ಒಂದು ಎಚ್ಚರಿಕೆ ಅಂದರೆ ಯಾರ ಜೊತೆ ಮಾತನಾಡಬೇಕಾದ್ರೂ ಕೂಡ ಸ್ವಲ್ಪ ವಾದ ವಿವಾದ ಮಾಡದೇ ಇದ್ದರೆ ಅಷ್ಟೇ ಕ್ಷೇಮ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗಂಡ ಹೆಂಡತಿಯರಲ್ಲಿ ಬಹಳ ಅನ್ಯೋನ್ಯತೆ ಕಂಡು ಬರ್ತಕ್ಕಂತಹ ವಾರ, ಒಬ್ಬರಿಗೊಬ್ಬರಿಗೂ ಪ್ರೀತಿಯಿಂದ ಒಂದು ರೀತಿ ಸಮಾಧಾನಕರವಾಗಿರ್ತಕ್ಕಂತಹ ವಾರ, ಮನೋರಂಜನೆಗಾಗಿ ಹೊರಗಡೆ ಕೂಡ ಹೋಗುವಂತಹ ಸಾಧ್ಯತೆ ಕೂಡ ಇರತಕ್ಕಂತಹ ವಾರ. ಹಾಗಾಗಿ ಒಂದು ರೀತಿ ಸಂತಸ, ಸಂತೋಷ, ನೆಮ್ಮದಿ ಇವೆಲ್ಲವನ್ನೂ ಕಾಣುವಂತಹ ವಾರ. ಅಷ್ಟೇ ಅಲ್ಲ, ಕೆಲವು ಹೊಸ ಹೊಸ ಕೆಲಸಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ, ಆದರೆ ಆಯ್ಕೆ ಮಾಡುವಾಗ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಒಂದು ರೀತಿಯ ಉತ್ತಮವಾದಂತಹ ವಾರ ಅಂತಲೇ ಹೇಳ್ಬೋದು. ವೃತ್ತಿಪರರಿಗೆ ತುಂಬ ಅನುಕೂಲಕರವಾಗಿರ್ತಕ್ಕಂಥದ್ದು. ಇನ್ನು ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಅಧಿಕ ಧನಲಾಭವೂ ಆಗುವಂತೆ ಇದೆ. ಸಾಕಷ್ಟು ವಿಚಾರಗಳಲ್ಲಿ ನಿಮಗೆ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ವಾರ ಇದಾಗಿದೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನು ಅನುಸರಿಸಬೇಕಾಗತ್ತೆ. ದುರ್ಗಾದೇವಿಯ ಮೊರೆ ಹೋಗೋದ್ರಿಂದ ಅದು ಕೂಡ ಸುಲಭವಾಗಿ ಪರಿಹರಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಕುಟುಂಬ ಸೌಖ್ಯ ಚೆನ್ನಾಗಿದೆ. ಮನೆಯಲ್ಲಿ ಎಲ್ಲರೂ ಕೂಡ ಸಂತಸದಿಂದ ಇರತಕ್ಕಂತಹ ವಾತಾವರಣ ನಿರ್ಮಾಣ ಆಗುತ್ತೆ. ಮನಸ್ಸಿಗೆ ಕೂಡ ಸಾಕಷ್ಟು ಒಂದು ರೀತಿ ಸಂತೋಷ, ಸಂಭ್ರಮ ಇರತಕ್ಕಂತಹ ವಾರವಾಗಿದೆ. ಆದರೆ ಒಂದು ಸಮಸ್ಯೆ ಅಂದರೆ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಸ್ವಲ್ಪ ಅಜಾಗರೂಕತೆಯಿಂದನೋ ಅಥವಾ ಇನ್ಯಾವುದೋ ಒಂದು ಒತ್ತಡದಿಂದನೋ ವ್ಯತ್ಯಾಸ ಆಗುವಂತಹ ಸಾಧ್ಯತೆ ಇದೆ. ಚೆಕ್ಗಳನ್ನೇನಾದ್ರೂ ಕೊಟ್ಟರೆ ಬೌನ್ಸ್ ಆಗುವ ಸಾಧ್ಯತೆ ಇದೆ. ಅದರಿಂದಾಗಿ ಸ್ವಲ್ಪ ಮಾನಸಿಕ ಒತ್ತಡ ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಬ್ಯಾಂಕಿನ ವಿಚಾರಗಳನ್ನು ಕೆಲಸ ಮಾಡುವಾಗ ನೀವು ಸ್ವಲ್ಪ ನಿಗಾವನ್ನು ಸ್ವಲ್ಪ ಜಾಸ್ತಿಯಾಗಿ ವಹಿಸಿಕೊಂಡು ಕೆಲಸ ಮಾಡಿದರೆ ಅಂತಹ ಸಮಸ್ಯೆಗಳು ಬರೋದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಮಾತ್ರ ಅತಿ ಉತ್ತಮವಾಗಿರ್ತಕ್ಕಂತಹ ವಾರ, ಆದಾಯವೂ ಜಾಸ್ತಿಯಾಗಿಯೇ ಇರುತ್ತೆ. ಅದರ ಜೊತೆಗೆ ಸ್ವಲ್ಪ ನಿಮ್ಮ ವ್ಯವಹಾರ ಕೃಷಿಕರಿಗಾಗಿರ್ಬೋದು, ಬೇರೆ ರೀತಿಯ ವ್ಯವಹಾರ ಮಾಡೋರು ಯಾವುದೇ ರೀತಿ ಇದ್ರೂ ಕೂಡ ಧನಲಾಭ ಕೂಡ ಜಾಸ್ತಿಯಾಗಿಯೇ ಬರುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡೋದಿದ್ದರೆ ಮಾತ್ರ ಜಾಗರೂಕರಾಗಿರಿ. ಸದ್ಯಕ್ಕೆ ಆ ಕೆಲಸವನ್ನು ಮುಂದೂಡಿದರೆ ಸಾಕು. ಅಷ್ಟೇ ಅಲ್ಲ, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು ಕೂಡ ಈ ವಾರದಲ್ಲಿ ಹೆಚ್ಚಿನ ಪ್ರಗತಿಯನ್ನೇನು ಕಾಣೋದಿಲ್ಲ. ಹೀಗಾದರಾಗಲಿ ಶಿವಾಲಯದಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡಿಸಿ ಅದರಿಂದ ಈ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಹೊರಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ದಂಪತಿಯರಲ್ಲಿ ಸ್ವಲ್ಪ ವಿರಸ ಮೂಡುವಂತಹ ಸಾಧ್ಯತೆ, ಮನಸ್ತಾಪಗಳು ಜಾಸ್ತಿ ಬರ್ತಕ್ಕಂಥದ್ದು. ಶನಿ ಮತ್ತು ಚಂದ್ರರ ಸಂಯೋಗದಿಂದಾಗಿ ನಿಮಗೆ ಮನೆಯಲ್ಲಿ ಕೆಲವೊಮ್ಮೆ ಮಿತಿಮೀರಿ ಹೋಗುವಂತಹ ಸಾಧ್ಯತೆ ಕೂಡ ಇರುವ ಅವಕಾಶ ಇದೆ. ಹಾಗಾಗಿ ಮೌನವಾಗಿರಬೇಕು, ತಾಳ್ಮೆಯಿಂದ ಇರಬೇಕು. ಹಾಗಿದ್ರೆ ಅದೇ ನಿಮಗೆ ಶ್ರೀರಕ್ಷೆ ಆಗತ್ತೆ. ಹಾಗಾಗಿ ದಂಪತಿಗಳು ಸ್ವಲ್ಪ ಯಾವುದೇ ವಿಚಾರ ಬಂದರೂ ಕೂಡ ಹೆಚ್ಚಾಗಿ ಮಾತುಕತೆಯನ್ನು ಆಡದೇ ಇದ್ದರೇನೆ ಸ್ವಲ್ಪ ಕ್ಷೇಮಕರವಾಗಿರ್ತಕ್ಕಂಥದ್ದು. ಆದರೆ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಅಭಿವೃದ್ಧಿ ಚೆನ್ನಾಗಿದೆ, ಧನಾಗಮನವೂ ಚೆನ್ನಾಗಿದೆ. ಕಬ್ಬಿಣ, ಸಿಮೆಂಟು, ಇಟ್ಟಿಗೆ, ಮರಳು ಈ ರೀತಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ತುಂಬಾ ಹೆಚ್ಚಿನ ಒಂದು ವ್ಯಾಪಾರ ಆಗತ್ತೆ. ಬೀದಿ ಬದಿಯ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆಲ್ಲರಿಗೂ ಕೂಡ ಸಾಧಾರಣ ಮಟ್ಟದ ಲಾಭ ಬರುವಂತಹ ಸಾಧ್ಯತೆ ಇದೆ. ಆದರೆ ಈ ಒಂದು ರಾಶಿಯವರಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರುವಂತಹ ಸಂಭವ ಇದೆ.
ಅದಕ್ಕಾಗಿ ನೀವು ಸ್ವಲ್ಪ ಆರೋಗ್ಯದಲ್ಲಿ ಹೊರಗಡೆ ಊಟ ತಿಂಡಿ ಮಾಡುವಾಗ ಎಚ್ಚರಿಕೆಯನ್ನು ಅನುಸರಿಸಬೇಕಾಗತ್ತೆ. ಅಷ್ಟನ್ನು ಹೊರತುಪಡಿಸಿದರೆ ವಾರ ಚೆನ್ನಾಗಿಯೇ ಇದೆ. ಸಿಂಹರಾಶಿ. ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ತಮ್ಮ ಸಹಪಾಠಿಗಳ ಕಡೆಯಿಂದ ಸಾಕಷ್ಟು ರೀತಿಯಲ್ಲಿ ಒಂದು ರೀತಿಯ ಸಹಾಯ ಹಸ್ತ ಸಿಕ್ಕುವಂಥದ್ದು, ಅನುಕೂಲಗಳು ಒದಗಿಸಿಕೊಡ್ತಕ್ಕಂಥದ್ದು ಈ ರೀತಿಯೆಲ್ಲ ಇದೆ. ಅಷ್ಟೇ ಅಲ್ಲ, ಈ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾರ್ಜನೆಯಲ್ಲಿ ಪ್ರಗತಿಯನ್ನು ಕಾಣುವಂತಹ ವಾರ. ಯಾರಾದರೂ ಕೂಡ ವಿದೇಶಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋರಿಗೆ ಈ ವಾರದಲ್ಲಿ ಉತ್ತಮವಾಗಿದೆ. ಪ್ರಯತ್ನ ಪಡಿ, ನಿಮಗೆ ವಿದೇಶದಲ್ಲಿ ಸೀಟ್ ಸಿಕ್ಕುವಂತಹ ಸಂಭವ ಖಂಡಿತವಾಗಿಯೂ ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿದ್ಯೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಹೆಚ್ಚಿನ ಅನುಕೂಲಗಳು ಆಗುವಂತೆ ಇದೆ. ಇನ್ನು ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ಅಧಿಕವಾದಂತಹ ವೇತನ ಸಿಕ್ಕುವಂಥದ್ದು, ಮತ್ತು ಈ ವಿಭಾಗದಲ್ಲಿ ಇರ್ತಕ್ಕಂಥವರು ಯಾವುದಾದ್ರೂ ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಉದ್ಯೋಗದಲ್ಲಿ ಒಳ್ಳೆಯ ನಿಮಗೆ ಉತ್ತಮವಾದಂತಹ ಕಂಪನಿಗಳಲ್ಲಿ ಕೆಲಸ ಸಿಕ್ಕುವ ಸಾಧ್ಯತೆ ಇದೆ. ಹಾಗಾಗಿ ಪ್ರಯತ್ನ ಮುಂದುವರಿಸಿ ಶೀಘ್ರವಾಗಿ ಉದ್ಯೋಗಸ್ಥರಾಗೋದಕ್ಕೆ ಅವಕಾಶ ಇದೆ. ಇನ್ನು ಈ ಒಂದು ರಾಶಿಯಲ್ಲಿರ್ತಕ್ಕಂತಹ ಸಾಹಿತಿಗಳು, ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋವಂಥವ್ರಿಗೆ ಹೆಚ್ಚಿನ ಬೇಡಿಕೆ ಸಿಕ್ಕುವಂಥದ್ದು. ಅಷ್ಟೇ ಅಲ್ಲ, ಅವರ ಒಂದು ಕೆಲಸಕ್ಕೆ ಪುರಸ್ಕಾರಗಳಿರ್ಬೋದು, ಮನ್ನಣೆ ಸಿಕ್ಕುವಂತಹ ವಾರವೂ ಕೂಡ ಆಗಿದೆ. ಹಾಗಾಗಿ ಸಾಹಿತ್ಯ ಕ್ಷೇತ್ರದವರಿಗೆ ಉತ್ತಮ ವಾರ ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ಇಷ್ಟೆಲ್ಲ ಇದ್ರೂ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆ ನಿಮ್ಮನ್ನು ಬಾಧಿಸಬಹುದು. ಹೊಟ್ಟೆ ನೋವು ಬರೋದಿರ್ಬೋದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಬರ್ತಕ್ಕಂಥದ್ದು, ಈ ರೀತಿ ಯಾವುದಾದರೂ ಸಮಸ್ಯೆಯಿಂದ ನೀವು ಈ ವಾರದಲ್ಲಿ ಬಳಲುವ ಸಾಧ್ಯತೆ ಇದೆ. ಹಾಗಾಗಿ ಊಟ ಉಪಚಾರದ ಕಡೆಗೆ ಸ್ವಲ್ಪ ಗಮನ ಕೊಟ್ಟರೆ ಅಷ್ಟೇ ಸಾಕು. ಕನ್ಯಾರಾಶಿ. ಕನ್ಯಾರಾಶಿಯವರಿಗೆ ಸ್ವಲ್ಪ ಕೋಪ, ದುಡುಕು, ಮುಂಗೋಪ, ಸಿಡುಕು ಇವೆಲ್ಲವೂ ನಿಮಗೆ ಈ ವಾರದಲ್ಲಿ ಸ್ವಲ್ಪ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ಕುಟುಂಬಸ್ಥರಲ್ಲಿ ಮತ್ತು ಸಂಬಂಧಿಕರಲ್ಲಿ ತುಟಾರಿಸಿ ಮಾತನಾಡುವಂಥದ್ದು, ಅದರಿಂದಾಗಿ ಅವ್ರ ಜೊತೆ ಸ್ವಲ್ಪ ಕೋಪಕ್ಕೆ ಒಳಗಾಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು ಇವೆಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಈ ವಾರದಲ್ಲಿ ಹೆಚ್ಚು ನೀವು ಯಾವುದೇ ಸಂಬಂಧಿಕರನ್ನು ಭೇಟಿ ಮಾಡದೇ ಇದ್ರೇ ಒಳ್ಳೆಯದು. ಭೇಟಿಯಾದರೆ ತಾನೇ ಇವೆಲ್ಲ ಸಮಸ್ಯೆಗಳು ನೋಡಿ ಇದೇ ಜ್ಯೋತಿಷ್ಯದಿಂದ ನಮಗೆ ಆಗುವಂತಹ ಲಾಭ. ಯಾವಾಗ ಈ ಜಾಗದಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ, ಆವಾಗ ನಾವು ಅದನ್ನು ತಪ್ಪಿಸಿಕೊಂಡ್ರೆ ನಮಗೆ ಆ ಸಮಸ್ಯೆಯಿಂದ ಹೊರಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ಸಾಧ್ಯವಾದಷ್ಟು ಕುಟುಂಬಸ್ಥರು ಅಥವಾ ಸಂಬಂಧಿಕರನ್ನು, ದಾಯಾದಿಗಳನ್ನು ಭೇಟಿ ಮಾಡದೇ ಇದ್ದರೆ ಅದೇ ಲಾಭ. ಆದರೆ ವ್ಯಾಪಾರ ವ್ಯವಹಾರ ಬಹಳ ಚೆನ್ನಾಗಿ ಆಗುತ್ತೆ ಈ ವಾರದಲ್ಲಿ. ಅದರಲ್ಲೂ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬ ವಿಶೇಷವಾಗಿ ತುಂಬ ಅನುಕೂಲತೆಗಳು ಸಿಕ್ಕುವಂಥದ್ದು, ನಿಮ್ಮ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ನಿಮಗೆ ಸಹಾಯ ಆಗ್ತಕ್ಕಂಥದ್ದು, ಮತ್ತು ಹೆಚ್ಚಿನ ಒಂದು ಪುರಸ್ಕಾರಗಳು ಸಿಗ್ತಕ್ಕಂಥದ್ದು, ಹೊಗಳಿಕೆ ಸಿಕ್ಕುವಂಥದ್ದು, ನೀವು ಮಾಡುವ ಕೆಲಸಕ್ಕೆ ಒಂದು ಒಳ್ಳೆಯ ರೀತಿಯ ರೆಕಗ್ನಿಷನ್ ಸಿಕ್ಕೋದಕ್ಕೆ ಅವಕಾಶ ಇರ್ತಕ್ಕಂತಹ ವಾರವಾಗಿದೆ. ಮತ್ತು ಈ ಒಂದು ಕನ್ಯಾರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, ಬೀದಿ ಬದಿಯ ವ್ಯಾಪಾರಿಗಳು, ಹೂವು, ಹಣ್ಣು, ತರಕಾರಿ ಈ ರೀತಿ ವ್ಯಾಪಾರ ಮಾಡೋರಿಗೆ ಅಧಿಕವಾದ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಮತ್ತು ನೀವು ಯಾವುದಾದ್ರೂ ಹೂಡಿಕೆಯನ್ನು ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಮಾತ್ರ ನೀವು ಆಯ್ಕೆ ಮಾಡಿಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಸರಿಯಾದ ವಿಚಾರದಲ್ಲಿ ನೀವು ಹೂಡಿಕೆಯನ್ನು ಮಾಡಿದ್ದೇ ಆದರೆ ಅದರಿಂದ ಮುಂದಿನ ದಿನಗಳಲ್ಲಿ ಲಾಭ ಕೂಡ ಆಗುವಂತಹ ಅವಕಾಶ ಇದೆ. ತುಲಾರಾಶಿ. ತುಲಾರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ಹೊಸ ಹೊಸ ಬದಲಾವಣೆಗಳನ್ನು ಕಾಣ್ತಕ್ಕಂತಹ ವಾರ. ಅನೇಕ ಕೆಲಸಗಳು ನಿಂತು ಹೋಗಿದ್ದು ನಡೆಯುವಂತಹ ಸಾಧ್ಯತೆ ಇದೆ. ಕೆಲವೊಮ್ಮೆ ಕೆಲವು ಕೆಲಸಗಳು ನಿಧಾನಗತಿಯಲ್ಲೇ ಆದರೂ ಕೂಡ ಯಶಸ್ವಿಯಾಗಿ ನಡೆಯುವಂತಹ ಸಾಧ್ಯತೆ ಇದೆ. ಮತ್ತು ನಿಮಗೆ ಯಾವುದೋ ಹೊಸ ಕೆಲಸ ನಿಮ್ಮ ಕೈಗೆ ಸಿಕ್ಕುವಂತೆ ಇರತಕ್ಕಂಥದ್ದು, ಅದಕ್ಕಾಗಿ ಸ್ವಲ್ಪ ಮಾನಸಿಕವಾಗಿ ನೀವು ಒತ್ತಡವನ್ನು ಉಂಟು ಮಾಡಿಕೊಳ್ತಕ್ಕಂಥದ್ದು, ಅದಕ್ಕಾಗಿ ನೀವು ಹೆಚ್ಚು ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಕುಟುಂಬಸ್ಥರಿಗಾಗಿ ಕೆಲವೊಮ್ಮೆ ಹೆಚ್ಚಿನ ಖರ್ಚನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಸಂಭವಗಳು ಈ ವಾರದಲ್ಲಿ ಜಾಸ್ತಿಯಾಗಿದೆ. ಮತ್ತು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಯಾವುದೋ ಒಂದು ಸರಿಯಾದ ನಿರ್ಧಾರವನ್ನು ನೀವು ಈ ವಾರ ತೆಗೆದುಕೊಳ್ತೀರಾ, ಹಾಗಾಗಿ ಅದು ಒಂದು ಉತ್ತಮವಾದ ಬೆಳವಣಿಗೆ ಅಂತಲೇ ಹೇಳಬೇಕಾಗತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಹೆಚ್ಚಿನ ಧನಲಾಭ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಮತ್ತು ವೃತ್ತಿಪರರು ಯಾರಿದ್ದೀರಾ ಅವರಿಗೆ ಸ್ವಲ್ಪ ಒತ್ತಡ, ಕೆಲಸವೆಲ್ಲವೂ ಚೆನ್ನಾಗಿಯೇ ಆಗ್ತಾ ಇರುತ್ತೆ, ಆದರೂ ಕೂಡ ಏನೋ ಒಂದು ರೀತಿಯ ಮಾನಸಿಕವಾಗಿರ್ತಕ್ಕಂಥ ಒತ್ತಡದಲ್ಲಿ ನೀವು ಒತ್ತಾಡುವಂತಹ ಪರಿಸ್ಥಿತಿ ಇರುತ್ತೆ. ಕೆಲವೊಮ್ಮೆ ಕೆಲಸ ನಿಗದಿತ ಕೆಲಸಕ್ಕೆ ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಒತ್ತಡ ಕೂಡ ನಿಮಗೆ ಇರ್ತಕ್ಕಂತಹ ಸಾಧ್ಯತೆ ಇದೆ.
ಆದರೆ ಕೆಲಸವೆಲ್ಲವೂ ಚೆನ್ನಾಗಿಯೇ ಆಗತ್ತೆ, ಅದರಿಂದ ಹೆಚ್ಚಿನ ಪ್ರಶಂಸೆಯೂ ಬರುತ್ತೆ. ನಿಮಗೆ ವೃತ್ತಿಪರರಿಗೂ ಅನುಕೂಲಕರವಾಗಿದೆ, ವ್ಯಾಪಾರಸ್ಥರಿಗೂ ಕೂಡ ಅನುಕೂಲಕರವಾಗಿರ್ತಕ್ಕಂತಹ ವಾರವಾಗಿದೆ. ಭೂಮಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳು ಸ್ವಲ್ಪ ವಿಳಂಬಗತಿಯನ್ನು ಕಾಣುವಂತೆ ಇದೆ. ವಿಳಂಬವಾಗತ್ತೆ ಹೊರತಾಗಿ ಆಗೋದಿಲ್ಲ ಅನ್ನುವ ಮಾತೇನೂ ಇಲ್ಲ. ಹಾಗಾಗಿ ಅದಕ್ಕೆ ನೀವು ಹೆಚ್ಚು ಚಿಂತಿತರಾಗೋದು ಬೇಡ. ಆದರೆ ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುವ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ನೀವು ಆರೋಗ್ಯದ ಕಡೆ ನೀವು ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಬೇಕು. ಸಮಸ್ಯೆ ಏನಾದರೂ ಕಂಡು ಬಂದರೆ ತಕ್ಷಣ ವೈದ್ಯರಲ್ಲಿಗೆ ಹೋಗೋದು ತುಂಬ ಸೂಕ್ತ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ಕೆಲವೊಂದು ಒಳ್ಳೆಯ ಬೆಳವಣಿಗೆ ಆಗುವಂತಹ ಸಾಧ್ಯತೆ ಇದೆ. ಹೊಸ ವ್ಯಕ್ತಿಗಳ ಪರಿಚಯ ಆಗತ್ತೆ, ಹೊಸ ಯೋಜನೆಗಳು ನಿಮ್ಮ ಕೈಗೆ ಸಿಗತ್ತೆ, ಯಾವುದೋ ಒಂದು ಹೊಸ ಲೋಕಕ್ಕೆ ನೀವು ಹೋಗ್ತಾ ಇದ್ದೀರೇನೋ ಅನ್ನುವಂತೆ ಭಾಸವಾಗುವಂತಹ ವಾರವಾಗಿದೆ. ಹಾಗಾಗಿ ಈ ವಾರದಲ್ಲಿ ಉತ್ತಮ ಬೆಳವಣಿಗೆಗಳು ಕಂಡು ಬರ್ತಕ್ಕಂತಹ ಸಾಧ್ಯತೆ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿ ಅನುಕೂಲಕರವಾಗಿರ್ತಕ್ಕಂತಹ ವಾರ. ಸ್ವಲ್ಪ ಗುರು ಪ್ರಾರ್ಥನೆಯನ್ನು ನೀವು ಈ ಸಮಯದಲ್ಲಿ ಮಾಡಿಬಿಟ್ರೆ ಬಹಳ ಉತ್ತಮ ಮಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುವಂತಹ ಅವಕಾಶಗಳು ಇದೆ. ಇನ್ನು ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ಮಾಡುವುದಕ್ಕೆ ನೀವು ಮುಂದಾಗ್ತೀರಾ, ಅದರಲ್ಲಿ ಸಫಲರೂ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಅಷ್ಟೇ ಅಲ್ಲ, ಭೂಮಿಯನ್ನೇ ವ್ಯಾಪಾರವಾಗಿ ಇಟ್ಕೊಂಡಿರ್ತಕ್ಕಂಥವ್ರಿಗೂ ಅನುಕೂಲ, ಸ್ವಂತಕ್ಕೆ ಭೂಮಿಯನ್ನು ಕೊಂಡ್ಕೋಬೇಕು ಅನ್ನುವಂಥವ್ರಿಗೆ ಕೂಡ ಅನುಕೂಲಕರವಾಗಿರ್ತಕ್ಕಂತಹ ವಾರವಾಗಿದೆ. ಆದರೆ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಇರ್ಬೋದು, ಹೊಟ್ಟೆಯಲ್ಲಿ ಹುಣ್ಣುಗಳಾಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳು ನಿಮ್ಮನ್ನು ಬಾಧಿಸುವಂತಹ ಅವಕಾಶಗಳು ಹೆಚ್ಚಾಗಿ ಕಂಡು ಬರುತ್ತೆ. ನೀವು ನರಸಿಂಹದೇವರಿಗೆ ತುಳಸಿ ಮಾಲೆಯನ್ನು ಕೊಡ್ತಕ್ಕಂಥದ್ದು ಅಥವಾ ಮಂಗಳವಾರ ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಏನಾದರೂ ಮಾಡಿದ್ದೇ ಆದರೆ ಈ ಸಮಸ್ಯೆಯಿಂದ ಕೂಡ ಹೊರಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಧನುಸ್ಸು ರಾಶಿ, ಧನುಸ್ಸು ರಾಶಿಯವರಿಗೆ ಸಾಧಾರಣ ಫಲ ಇರತಕ್ಕಂತಹ ವಾರ. ತುಂಬ ಅತಿಶಯೋಕ್ತಿ ಏನೂ ಇಲ್ಲ, ಯಾವುದರಲ್ಲೂ ಕೂಡ ವಿಪರೀತವಾದಂತಹ ಒಂದು ಯಾವುದೇ ನಾವು ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಳ್ಳದೇ ಇದ್ರೇನೆ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಈ ವಾರದಲ್ಲಿ ಕೆಲವೆಲ್ಲವೂ ನಿಧಾನಗತಿಯಲ್ಲಿ ನಡೆಯುವಂತಹ ವಾರವಾಗಿರುತ್ತೆ. ಆದರೆ ಮನೆಗೆ ಮಾತ್ರ ಯಾರೋ ನಿಮಗೆ ತುಂಬ ಆಪ್ತರು ಅಥವಾ ಬಂಧುಗಳೇ ಇರ್ಬೋದು, ಸ್ನೇಹಿತರೇ ಇರ್ಬೋದು, ನಿಮ್ಗೆ ತುಂಬ ಪ್ರಿಯವಾದಂಥವ್ರು ಮನೆಗೆ ಬರುವಂತಹ ಸಾಧ್ಯತೆ ಇದೆ. ಅದರಿಂದಾಗಿ ನಿಮಗೆ ತುಂಬ ಸಡಗರದಿಂದ ಇರ್ತೀರೋ ಈ ವಾರದಲ್ಲಿ, ಅದೊಂದು ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಆದರೆ ವ್ಯವಹಾರಗಳೆಲ್ಲವೂ ಸ್ವಲ್ಪ ನಿಧಾನಗತಿಯಲ್ಲಿ ಇರ್ತಕ್ಕಂತಹ ವಾರ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ವಾರ. ಅದರಲ್ಲಿ ಕೂಡ ಯಾರಾದರೂ ಕೂಡ ಇಂಜಿನಿಯರಿಂಗ್ ವಿಭಾಗದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದರೆ ಅವರಿಗೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಅವಕಾಶಗಳು ಒದಗಿ ಬರುತ್ತೆ. ಮತ್ತು ಅದರಲ್ಲಿ ಕೂಡ ಈ ಯಂತ್ರೋಪಕರಣಗಳಿಗೆ ಅಂದರೆ ಮೆಕ್ಯಾನಿಕಲ್ ಡಿವಿಷನ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅನುಕೂಲಕರವೇ ಆಗಿರ್ತಕ್ಕಂತಹ ವಾರವೂ ಆಗಿದೆ. ಆದರೆ ವ್ಯವಹಾರಗಳಲ್ಲಿ ಸ್ವಲ್ಪ ನಿಧಾನಗತಿ, ಕೆಲಸ ಆಗತ್ತೆ ಆದರೆ ತುಂಬ ನಿಧಾನವನ್ನು ಅನುಸರಿಸುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಸಾಧಾರಣವಾದಂತಹ ಲಾಭವನ್ನು ಕಾಣುವಂತಹ ಅವಕಾಶ ಇದೆ. ಸ್ವಲ್ಪ ಗುರು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ, ಮಾಡೋದರಿಂದ ಹೆಚ್ಚಿನ ಅನುಕೂಲವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮಕರ ರಾಶಿ, ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಮಕ್ಕಳ ವರ್ತನೆಯಿಂದ ಕೆಲವೊಮ್ಮೆ ಬೇಸರವಾಗ್ತಕ್ಕಂಥದ್ದು ಅಥವಾ ಮನೆಯಲ್ಲಿ ಇರ್ತಕ್ಕಂಥವರಿಂದ ಏನೋ ಒಂದು ರೀತಿಯ ಮುಜುಗರದ ವಾತಾವರಣ, ಈ ರೀತಿಯೆಲ್ಲ ಕಂಡು ಬರುವಂತೆ ಇದೆ. ಮತ್ತು ವ್ಯವಹಾರವನ್ನು ಮಾಡ್ತಕ್ಕಂಥವರು, ವೃತ್ತಿಪರರು ಯಾರಿರ್ತಾರೆ ಅವರಿಗೆ ನಿಮ್ಮ ಜೊತೆಯಲ್ಲಿ ಇರುವವರ ಒಂದು ಒಡನಾಟದಲ್ಲಿಯೇ ಏನೋ ಸಮಸ್ಯೆಗಳು ಬಂದು ಆ ಸಮಸ್ಯೆಯಿಂದ ಮನಸ್ಸಿಗೆ ಬಹಳ ನೋವುಂಟಾಗುವಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಹಾಗಾಗಿ ಮಾನಸಿಕವಾಗಿ ಸ್ವಲ್ಪ ಬಳಲುವಂತಹ ಸಾಧ್ಯತೆ ಇದೆ ಈ ವಾರದಲ್ಲಿ. ಸ್ವಲ್ಪ ಖರ್ಚಿನ ಭಾಗ ಸ್ವಲ್ಪ ಅಧಿಕವಾಗಿ ಕಂಡು ಬರುತ್ತೆ. ಆದರೆ ಸಂಪಾದನೆಗೇನು ತೊಂದರೆ ಇಲ್ಲ, ಸಂಪಾದನೆ ಚೆನ್ನಾಗಿಯೇ ಆಗ್ತಾ ಇರುತ್ತೆ. ಆದರೂ ಕೂಡ ಖರ್ಚಿನ ಭಾಗದಿಂದಾಗಿ ಸ್ವಲ್ಪ ನಿಮಗೆ ಸಂಪಾದನೆ ಸಾಲಲ್ವೇನೋ ಅಂತ ಅನ್ನಿಸುವಂತೆ ಆಗತ್ತೆ. ಆದರೆ ಚೆನ್ನಾಗಿಯೇ ನಿಮ್ಮ ದುಡಿಮೆ ಚೆನ್ನಾಗಿದೆ, ಅದರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಆದರೆ ನೀವು ಬೇರೆಯವರೊಡನೆ ವ್ಯವಹರಿಸುವಾಗ ಸ್ವಲ್ಪ ಹೆಚ್ಚಿನ ಜಾಗರೂಕರಾಗಿರಬೇಕು. ಜೊತೆಯಲ್ಲಿರೋರೇ ಏನಾದರೂ ಸಂಚಲನ ಮಾಡುವಂತಹ ಅವಕಾಶಗಳು ಒದಗಿ ಬರುತ್ತೆ. ಸಂಧಿವಾತದ ಸಮಸ್ಯೆ ನಿಮ್ಮನ್ನು ಸ್ವಲ್ಪ ಬಾಧಿಸುವಂತೆ ಇದೆ. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯಕ್ಕಾಗಿ ಹಣವನ್ನು ವ್ಯಯವನ್ನು ಮಾಡುವಂತಹ ಸಾಧ್ಯತೆ ಕೂಡ ಕಂಡುಬರುತ್ತೆ. ಕುಂಭರಾಶಿ, ಕುಂಭರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ಧನ ವ್ಯಯ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವರ ಜೊತೆಯಲ್ಲಿ ನೀವು ದುಡುಕಿ ಮಾತನಾಡಿ ಅವರ ಸಂಬಂಧವನ್ನು ಹಳಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ.
ಹಾಗಾಗಿ ನೀವು ಯಾರ ಜೊತೆ ಮಾತನಾಡಬೇಕಾದ್ರೂ ಕೂಡ ಸ್ವಲ್ಪ ಜಾಗರೂಕರಾಗಿರಿ. ಯಾಕೆಂದರೆ ಪ್ರತಿನಿತ್ಯ ನೀವು ಉದ್ಯೋಗ ಕ್ಷೇತ್ರದಲ್ಲಿರೋರು ಅವ್ರ ಮುಖಗಳನ್ನು ನೋಡ್ತಾನೆ ಇರಬೇಕಾಗತ್ತೆ. ಮನಸ್ಸನ್ನು ಕೆಡಿಸ್ಕೊಳ್ಳೋದ್ರಿಂದ ಸಾಕಷ್ಟು ಮುಂದೆ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ವಿಚಾರದಲ್ಲಿ ದುಡುಕಿನ ನಿರ್ಧಾರ ತೆಗೆದುಕೊಳ್ಳೋದು ಅಥವಾ ದುಡುಕಿ ಮಾತನಾಡುವುದು ಈ ವಿಚಾರದಲ್ಲಿ ಸ್ವಲ್ಪ ನಿಗಾ ವಹಿಸಿ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭ ಆಗುವಂತಹ ಸಾಧ್ಯತೆ ಇದೆ. ಕ್ರಯ ವಿಕ್ರಯಗಳಲ್ಲಿ ಚೆನ್ನಾಗಿ ಲಾಭ ಆಗುವಂತೆ ಇದೆ. ಕ್ರಯ ವಿಕ್ರಯಗಳು ಚೆನ್ನಾಗಿಯೂ ನಡೆಯುತ್ತೆ ಈ ವಾರದಲ್ಲಿ. ಮತ್ತು ಈ ಬಟ್ಟೆ ಪುಸ್ತಕ ಅಲಂಕಾರಿಕ ವಸ್ತುಗಳು ಈ ರೀತಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಧನಲಾಭ ಜಾಸ್ತಿಯಾಗಿಯೇ ಇರುತ್ತೆ. ಸ್ವಂತಕ್ಕಾಗಿ ಭೂಮಿ ಖರೀದಿ ಮಾಡಬೇಕು ಅನ್ನೋರು ಕೂಡ ಈಗ ಪ್ರಯತ್ನವನ್ನು ಮಾಡಬಹುದಾಗಿದೆ. ಅದಕ್ಕೂ ಅನುಕೂಲಕರವಾಗಿದೆ. ಯಾರಿಗಾದರೂ ಕೂಡ ವಿವಾಹಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಅವರೂ ಪ್ರಯತ್ನ ಪಡಬಹುದಾಗಿದೆ. ಅದಕ್ಕೂ ಅನುಕೂಲಕರವಾಗಿದೆ ನೋಡಿ. ಹಾಗಾಗಿ ಸಾಕಷ್ಟು ವಿಚಾರದಲ್ಲಿ ನಿಮಗೆ ತುಂಬ ಅನುಕೂಲಕರವಾಗಿಯೇ ಇದೆ. ಆದರೆ ಒಂದು, ನೀವು ಮಾತನಾಡುವಾಗ ಸ್ವಲ್ಪ ದುಡುಕಿ ಮಾತನಾಡಬಾರ್ದು. ಮತ್ತೊಂದು, ಹಣದ ವ್ಯಯ ಈ ವಾರದಲ್ಲಿ ಜಾಸ್ತಿಯಾಗಿ ಕಂಡು ಬರ್ತಕ್ಕಂಥದ್ದು. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಜೀರ್ಣ ನಿಮ್ಮನ್ನು ಬಾಧಿಸಬಹುದಾಗಿದೆ. ಹಾಗಾಗಿ ಆಹಾರದಲ್ಲಿ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆಯನ್ನು ಮಾಡೋದ್ರಿಂದ ಅದನ್ನು ಕೂಡ ಸರಿಪಡಿಸ್ಕೊಳ್ಳೋಕ್ಕೆ ಸಾಧ್ಯ ಇರುತ್ತೆ. ಮೀನರಾಶಿ, ಮೀನರಾಶಿಯವರಿಗೆ ಈ ವಾರದಲ್ಲಿ ಶಿಕ್ಷಕ ಶಿಕ್ಷಕಿಯರು ಯಾರಿರ್ತೀರಾ ಅವರಿಗೆ ಉತ್ತಮವಾದಂತಹ ವಾರ, ಒಳ್ಳೆಯ ಫಲ ನಿಮಗೆ ಸಿಕ್ಕುವಂತಹ ಸಾಧ್ಯತೆ ಇದೆ. ಸರ್ಕಾರಿ ನೌಕರರು ಯಾರಿರ್ತೀರಾ, ಸರ್ಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಆದೇಶ ನಿಮ್ಮನ್ನು ನಿಮ್ಮ ಕೈ ಸೇರುವಂತಹ ಸಾಧ್ಯತೆ ಇರ್ತಕ್ಕಂತಹ ವಾರ. ಇನ್ನು ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಾಂಧವರು ನಿಮ್ಮ ಮನೆಗೆ ಬರ್ತಕ್ಕಂತಹ ವಾರವಾಗಿದೆ. ಅಥವಾ ನೀವೇ ಪ್ರಯಾಣ ಮಾಡಿ ಹೊರಗಡೆಗೆ ಅವರ ಮನೆಗಳಿಗೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ನೀವು ಈ ವಾರದಲ್ಲಿ ಗುರು ಪ್ರಾರ್ಥನೆಯನ್ನು ಮಾಡಲೇಬೇಕು. ಮಾಡಿದರೆ ಮಾತ್ರನೇ ನಿಮಗೆ ಕೆಲವೊಂದು ವಿಚಾರದಲ್ಲಿ ಹೆಚ್ಚಿನ ಅನುಕೂಲ ಆಗುವಂತಹ ಸಾಧ್ಯತೆ ಇದೆ. ವ್ಯಾಪಾರ ವ್ಯವಹಾರವೆಲ್ಲವೂ ಚೆನ್ನಾಗಿಯೇ ಆಗುತ್ತೆ. ಅದರಲ್ಲಿ ಧನಲಾಭವನ್ನು ಕಾಣ್ತೀರಾ. ಆರೋಗ್ಯದ ಕಡೆ ಮಾತ್ರ ಹೆಚ್ಚಿನ ನಿಗಾ ವಹಿಸಬೇಕು. ಯಾಕೆಂದರೆ ನರಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಈ ನರಗಳ ದೌರ್ಬಲ್ಯವನ್ನು ಬರದೇ ಇರೋ ಹಾಗೆ ನೋಡ್ಕೋಬೇಕು ಅಂದರೆ ಶನಿವಾರ ಶನಿವಾರ ನೀವು ಉದ್ದಿನ ಬೇಳೆಯನ್ನು ದಾನವಾಗಿ ಕೊಡ್ತಾ ಬಂದರೆ ಅದರಿಂದ ನಿಮಗೆ ಸಾಕಷ್ಟು ರೀತಿಯ ಅನುಕೂಲವೂ ಆಗುವ ಸಾಧ್ಯತೆ ಇದೆ. ನೋಡಿ, ಒಟ್ಟಾರೆ ಹೇಳುವಾಗ ಈ 12 ರಾಶಿಗಳಲ್ಲಿ ಎಲ್ಲರಿಗೂ ಕೂಡ ಹಣದ ಒಂದು ರೀತಿಯ ಮುಗ್ಗಟ್ಟು ಇಲ್ಲ. ಎಲ್ಲರೂ ಆರ್ಥಿಕವಾಗಿ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ವಾರವಾಗಿದೆ. ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ, ಮಾನಸಿಕ ಒತ್ತಡ ಇದಿಷ್ಟನ್ನ ಹೊರತುಪಡಿಸಿದರೆ ಎಲ್ಲರಿಗೂ ಕೂಡ ಸಾಕಷ್ಟು ಉತ್ತಮವಾದಂತಹ ಫಲಗಳನ್ನು ಕಾಣ್ತಕ್ಕಂತಹ ವಾರವಾಗಿದೆ. ಕಾಲ ಚೆನ್ನಾಗಿದ್ದಾಗ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ. ಅದರಿಂದ ಮುಂದಿನ ದಿನಗಳಲ್ಲಿ ಒಂದು ರೀತಿಯ ನಿಮ್ಮ ಭವಿಷ್ಯ ಚೆನ್ನಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ಮುಂದಿನ ವಾರ ನಿಮ್ಮೊಂದಿಗೆ ಇರ್ತೇನೆ. ಅಲ್ಲಿವರೆಗೆ ನಮಸ್ತೆ.